ನಮಸ್ಕಾರ ಸ್ನೇಹಿತರೆ, ನಮ್ಮದು ಶ್ರೀ ಸಪ್ತಗಿರಿ ಮನೆ ಮದ್ದು ಚಾನಲ್ ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡ್ಗಳನ್ನ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳಿಂದ ನಮ್ಮ ನಾಲಿಗೆ ಕಂಟ್ರೋಲ್ ಇಲ್ಲದೇ ನಾವೇನು ಮಾಡ್ತಾ ಇದ್ದೀವಿ, ಹೊರಗಡೆ ಆಹಾರ ಸೇವನೆ ಮಾಡ್ತಾ ಇದ್ದೀವಿ. ಆ ಹೊರಗಡೆ ಆಹಾರದಲ್ಲಿನೂ ಎಲ್ಲ ಫ್ರೈಡ್, ಎಣ್ಣೆಯಲ್ಲಿ ಹಾಕಿ ಇದರಲ್ಲಿ ಹಾಕಿ ಫ್ರೈಡೇ, ನಾವು ಫ್ರೈಡೇ ಜಾಸ್ತಿ ಲೈಕ್ ಮಾಡ್ತಾಯಿದ್ದೆ. ಫ್ರೈಡ್ ರೈಸು, ಫ್ರೈಡ್ ಮಟನ್ನು, ಫ್ರೈಡ್ ಚಿಕನ್ನು, ಫ್ರೈಡ್ ಫಿಶು, ಎಲ್ಲ ಫ್ರೈಡ್. ಈ ಫ್ರೈಯಿಂದ ನಮಗೆ ತೊಂದರೆಗಳಿದೆಯೆಂದು ಗೊತ್ತಿಲ್ಲ. ದಿನಗಳಿಗೆ ನಾಲಿಗೆ ಕಂಟ್ರೋಲ್ ಮಾಡಲ್ಲ ನಾವು. ಈಗ ಅನೇಕರು ನಮಗೆ ಕೇಳ್ತಾ ಇರ್ತಾರೆ, ಕ್ಯಾನ್ಸರ್ ಇದೆಯಂತೆ, ಏನು ಮಾಡಬೇಕು ಕ್ಯಾನ್ಸರ್ಗೆ, ಅದು ಏನು ಕಂಟ್ರೋಲ್ ಮಾಡಬೇಕು, ನಾವು ಯಾವ ಆಹಾರ ತಿನ್ನಬೇಕು, ಯಾವ ವಿಹಾರಗಳು ಮಾಡ್ಕೋಬೇಕು ಅಂತ. ಸ್ನೇಹಿತರೆ, ಕ್ಯಾನ್ಸರ್ ಯಾರಿಗಿಲ್ಲ ಅಂದ್ರೆ ಎಲ್ರಿಗೂ ಕ್ಯಾನ್ಸರ್ ಇದೆ, ಪ್ರತಿಯೊಬ್ಬರಿಗೂ ಕ್ಯಾನ್ಸರ್ ಇರ್ತದೆ. ಆದರೆ ಅವರ ಅವಯವಗಳನ್ನು ಚೆನ್ನಾಗಿಟ್ಟುಕೊಂಡರೆ ಅದು ಈಚೆ ಬರಲ್ಲ. ಅವಯವಗಳನ್ನು ಕಡಿಸ್ಬಿಟ್ರೆ ಅಲ್ಲೇ ಓಡ್ಕೊಂಡು ಅಲ್ಲೇ ಒಬ್ಬ ಸೆಲ್ಸ್ ಎಲ್ಲ ಉತ್ಪತ್ತಾಗಿ ಜಾಸ್ತಿ ಪಾಪ್ಯುಲೇಷನ್ ಜಾಸ್ತಿ ಆಗಿ ಅಲ್ಲಿ ಏನಾಗುತ್ತಂದರೆ ಕ್ಯಾನ್ಸರ್ ಉತ್ಪತ್ತಿ ಆಗುತ್ತೆ. ಕ್ಯಾನ್ಸರ್ ಇದೆ ಅಂತ ಜಜ್ಮೆಂಟ್ ಮಾಡೋಕೆ ಏಕ್ದಮ್ ಆ ಟೆಸ್ಟ್ ಈ ಟೆಸ್ಟ್ ಅಲ್ಲ, ನಮ್ಮಲ್ಲೂ ಕೆಲವು ಟೆಸ್ಟ್ಗಿರ್ತದೆ. ಅಲ್ಲಲ್ಲಿ ಗಡ್ಡೆಗಳು ಬಂದಿದೆಯಾ, ಪ್ರತಿನಿತ್ಯ ರಕ್ತ ಬರ್ತದೆ, ರೆಕ್ಟಲ್ ಪೋಷನಲ್ಲಿ ಅಂದರೆ ನಾವು ಮಲಮೂತ್ರ ಮಾಡುವಾಗ ರಕ್ತ ಬರ್ತಾ ಇದೆಯಾ, ಅನ್ಎಕ್ಸ್ಪೆಕ್ಟೆಡ್, ಗೊತ್ತಾಗೋದಲ್ಲ. ಕೆಲವು ಟೆಸ್ಟ್ಗಳಿದೆ, ಆ ಟೆಸ್ಟ್ಗಳ ಮುಖಾಂತರ ಅದನ್ನು ರೆಕ್ಟಿಫೈ ಆದಮೇಲೆ ಅದಕ್ಕೆ ನಾವು ಆ ಟ್ರೀಟ್ಮೆಂಟು ಈ ಟ್ರೀಟ್ಮೆಂಟು ಅಂದ್ಬಿಟ್ಟು ಎದುರ್ಕೊಳ್ಳೋದು ಏನಿಲ್ಲ. ಪ್ರತಿಯೊಬ್ಬರಿಗೂ ಇದೆ, ಪ್ರತಿಯೊಬ್ಬರಿಗೆ ಎಲ್ಲ ಕಾಯಿಲೆಯೂ ಇದೆ. ಅನಾದಿ ಕಾಲದಿಂದದೂ ಇತ್ತು ಯಾವುದು, ಕೊರೋನಾ. ಆದರೆ ಅವರು ಆ ಒಂದು ಶಕ್ತಿ ಇಟ್ಕೊಂಡಿದ್ರು, ರೋಗ ನಿರೋಧಕತೆ ತುಂಬಿಕೊಂಡಿದ್ರು ನಮ್ಮ ಶರೀರದಲ್ಲಿ, ಅವ್ರಿಗೆ ಅದು ಬರ್ತಾ ಇಲ್ಲ. ಯಾವಾಗ ನಾವು ಆ ಫ್ರೈಡ್ ರೈಸು, ಈ ಫ್ರೈಡ್ ರೈಸು, ಆ ಒಂದು ರೈಸು, ಏನೇನೋ ಆಳು ಮುಳು ತಿಂದು ನಾವೇನು ಮಾಡಿದ್ದೀವಿ, ಆ ಒಂದು ಕೊರೋನಾ ಅಟ್ಯಾಕ್ ಮಾಡಿಕೊಂಡ್ವಿ. ಸ್ನೇಹಿತರೆ, ಇದು ಅರಿಶಿನ ಗಿಡ. ಈಗ ನಾವೆಲ್ಲ ಪಾಟಲ್ಲಿ ಹಾಕಿದ್ದೀವಿ, ಮನೆ ಹತ್ರ ಮನೆಯಲ್ಲೇ ಹಾಕ್ಕೊಂಡಿದ್ವಿ. ನೋಡಿ, ಇದು ಹೂವು, ಎಲೆ. ನಾವು ಇಡ್ಲಿ ಮಾಡುವಾಗ ಎಲೆನ ಉಪಯೋಗಿಸ್ಕೊತೀವಿ. ಮತ್ತು ಈ ಹೂವನ್ನು ಸಹ ಕಷಾಯ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಇರ್ತದೆ, ಕಷಾಯ ಮಾಡ್ಕೊಂಡು ಕುಡಿಯಬಹುದು. ಈಗ ಒಂದು ಈ ಒಂದು ಅರಿಶಿನವನ್ನು ಜಸ್ಟ್ ಹಾರ್ವೆಸ್ಟ್ ಮಾಡ್ಕೊಂಡು ತೆಗೆದುಕೊಂಡು ಬಂದೆ ನಾನು. ಈ ಅರಿಶಿನ ನಾವು ಪ್ರತಿನಿತ್ಯ ಯಾವುದೋ ಮುಖಾಂತರ ಹೊಟ್ಟೆಗೆ ಹಾಕ್ಕೊಂತ ಬಂದರೆ ಇದು ಆ್ಯಂಟಿಬಯೋಟಿಕ್ ಇದು ಆ್ಯಂಟಿಬಯೋಟಿಕ್ ಅಂದರೆ ಟ್ಯಾಬ್ಲೆಟ್ಗಿಂತ ಇದು ಅತಿ ಹೆಚ್ಚು, ಇದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ತದೆ. ಅಂತಹ ಸೆಲ್ಸನ್ನು ಬೆಳಿಲಿಕ್ಕೆ ಬಿಡಲ್ಲ ಇದು, ಅದನ್ನು ಅಲ್ಲೇ ನಿರ್ಣಾಮ ಮಾಡಿಬಿಡ್ತದೆ, ಸಾಯಿಸ್ಬಿಡ್ತದೆ. ಅಂತಹ ಶಕ್ತಿ ಈ ಅರಿಶಿನಕ್ಕಿದೆ. ಈ ಅರಿಶಿನವನ್ನು ನಾವುಗಳು ಸಾಂಬಾರ್ಗು ಅಥವಾ ಇವನು ಟೀ ಮಾಡುವಾಗಲಿ ಅಥವಾ ಕಾಫಿ ಮಾಡುವಾಗಲಿ ಅಥವಾ ಇದನ್ನೇ ಒಂದು ಕಷಾಯ ಮಾಡಿಕೊಂಡು ನಾವು ಸೇವನೆ ಮಾಡ್ತಾ ಬಂದರೆ ಆ ಒಂದು ಕ್ಯಾನ್ಸರ್ ಸೆಲ್ಸನ್ನು ಬೆಳಿಲಿಕ್ಕೆ ಬಿಡಲ್ಲ ಇದು, ಅಷ್ಟು ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಜಸ್ಟ್ ಒಂದಷ್ಟು ಕೊಂಬೆ ಎತ್ಕೊಂಬಂದು ಹಾಕ್ಕೊಂಡ್ರೆ ಹಸಿದು ಅದಷ್ಟು ಕದೆ ಬೆಳ್ಕೊಂಡು ನಮಗೆ ವರ್ಷ ಉದ್ದಕ್ಕೂ ಇದು ಅರಿಶಿನ ಕೊಡೋಕ್ಕೆ ಒಂದು ಅವಕಾಶ ಆಗುತ್ತೆ. ಅರಿಶಿನ ಆ್ಯಂಟಿಬಯೋಟಿಕ್, ನಮ್ಮ ಗ್ರೀನ್ ಬ್ಯಾಕ್ಟೀನ ಜಾಸ್ತಿ ಮಾಡ್ತದೆ, ರಕ್ತವನ್ನು ಶುದ್ಧೀಕರಣ ಮಾಡ್ತದೆ, ಈ ಕ್ಯಾನ್ಸರ್ ಸೆಲ್ಸನ್ನು ನಾಶ ಮಾಡ್ತದೆ. ಅಷ್ಟು ಶಕ್ತಿ ಈ ಅರಿಶಿನಕ್ಕಿದೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರೂ ಬೆಳೆಸ್ಕೊಳ್ಳಿ,
ಒಂದು ಕೊಂಬಾಗ್ಬಿಟ್ಟು ಸಾಕು, ಅದೇ ಅಷ್ಟೇ ಬೆಳ್ಕೊಂಡು ದಟ್ಟವಾಗಿದಾಗ್ತದೆ ನಮಗೆ ಆ ಒಂದು ಈ ಒಂದು ಅರಿಶಿನ ಸಿಗುತ್ತೆ. ಇದನ್ನು ನಾವು ಸೇವನೆ ಮಾಡ್ತಾ ಬರ್ಬೋದು. ಸ್ನೇಹಿತರೆ, ಇವೆಲ್ಲ ನಮ್ಮ ಮನೆ ಮುಂದೆ ನಾವೇನೇ ಬೆಳೆಸ್ಕೊಂಡು ನಾವೇ ಸೇವನೆ ಮಾಡ್ತಾ ಬಂದರೆ ನಮಗೆ ಯಾವ ಕಾಯಿಲೆ ಕಸಾರಬಲ್ಲ ಸ್ನೇಹಿತರೆ. ಅದನ್ನು ತಿಳ್ಕೊಂಡು ಪ್ರತಿಯೊಬ್ಬರು ಒಂದೊಂದು ಗಿಡನ ಹಾಕ್ಕೊಂಡು ಪಾಟಲ್ಲಿ ನೀವು ಬೆಳೆಸ್ಕೊಂಡು ನೀವು ಸೇವನೆ ಮಾಡ್ತಾ ಬನ್ನಿ. ನಮಸ್ಕಾರ. ಇದು ಮುಂದಿನ ಎಪಿಸೋಡಲ್ಲಿ ಮತ್ತೊಂದು ತೋರಿಸ್ಕೊಡ್ತೀವಿ. ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಅರಿಶಿನವನ್ನು ಸೇವನೆ ಮಾಡಲಿ. ನಮಸ್ಕಾರ ಸ್ನೇಹಿತರೆ.